ನಮಸ್ಕಾರ. ಜೆ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಮೃತ ಬಿಂದು ಅರ್ಪಿಸುವ ಮಹರ್ಷಿವಾಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸುಸ್ವಾಗತ. ವೀಕ್ಷಕರೇ, ಇದು ಬುಧವಾರದ ನವರಾತ್ರಿಯ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇರುವಂಥದ್ದು ಶರನ್ ನವರಾತ್ರಿಯ ಪ್ರಯುಕ್ತ ಇತ್ತೀಚೆಗಷ್ಟೇ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿ ಅವರ ನೇತೃತ್ವದಲ್ಲಿ, ಅವರ ದಿವ್ಯ ಸಾರಥ್ಯದಲ್ಲಿ ಬೆಂಗಳೂರಿನ ಕನಕ್ಪುರ ರಸ್ತೆಯಲ್ಲಿ ಇರುವಂತಹ ಸುಮಾರು 100 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಸುಪ್ರಸಿದ್ಧ ಕ್ಷೇತ್ರ ಬನಶಂಕರಿ ಅಮ್ಮನವರ ದೇವಾಲಯದಲ್ಲಿ ಸುಮಂಗಲರಿಂದ ಸಾಮೂಹಿಕ ಶ್ರೀ ಲಲಿತಾ ಸಹಸ್ರನಾಮ ಮತ್ತು ಕುಂಕುಮಾರ್ಚನೆಯನ್ನು ಬಹಳ ಶಾಸ್ತ್ರೋಕ್ತವಾಗಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಬನ್ನಿ, ಆ ಕುಂಕುಮಾರ್ಚನೆ ಮತ್ತು ಲಲಿತಾ ಸಹಸ್ರನಾಮ ಕಾರ್ಯಕ್ರಮವನ್ನು ವೀಕ್ಷಿಸೋಣ. ಬನಶಂಕರಿಯೇ ಅಭಯಂಕರಿಯೇ ನಿನ್ನ ಬಳಿ ಬಂದೆ ನಾ ಧನ್ಯಳಾದೆ. ಬನಶಂಕರಿಯೇ ಅಭಯಂಕರಿಯೇ ನಿನ್ನ ಬಳಿ ಬಂದೆ ನಾ ಧನ್ಯಳಾದೆ. ಎಲ್ಲೆಲ್ಲೂ ಕಾಣುವ ಅಮ್ಮ ನೀನು, ಎಲ್ಲರ ಕಾಯುವ ತಾಯಿ ನೀನು, ಬಾದಾಮಿ ಕ್ಷೇತ್ರದ ಬನದಮ್ಮ. ಬನಶಂಕರಿಯೇ ಅಭಯಂಕರಿಯೇ ನಿನ್ನ ಬಳಿ ಬಂದೆ ನಾ ಧನ್ಯಳಾದೆ. ಬನಶಂಕರಿಯೇ ಅಭಯಂಕರಿಯೇ ನಿನ್ನ ಬಳಿ ಬಂದೆ ನಾ ಧನ್ಯಳಾದೆ. ಸುಹಾಸಿನಿ ಗುರುಗಳ ಕರದಿಂದ ಸಿಂಗಾರ
ನಮಗೆ ಬರವ ಕರುಣಿಸು. ಕರುಣದಿ ಕಣ್ಣನ್ನು ತೆರೆದು ನಮ್ಮನ್ನು ನೋಡಮ್ಮ, ರಾಜರಾಜೇಶ್ವರಿ ದೇವಿ ಶಾಂತಿಯ ನೀಡಮ್ಮ. ಕರುಣದಿ ಕಣ್ಣನ್ನು ತೆರೆದು ನಮ್ಮನ್ನು ನೋಡಮ್ಮ, ರಾಜರಾಜೇಶ್ವರಿ ದೇವಿ ಶಾಂತಿಯ ನೀಡಮ್ಮ. ಮನೆಯಲ್ಲಿ ನೆಲೆಸಿ ಪೂಜೆ ಪಡೆವವಳೇ, ಸಂಕ್ರಾಂತಿ ಸೂರ್ಯ ಕಿರಣದ ಸ್ನಾನ ಗೈವವಳೇ, ಶುಭ ಕರುಣಿ ಶಿವರಾಣಿ ಮೋಕ್ಷ ಪ್ರದಾಯಿನಿ. ಕರುಣದಿ ಕಣ್ಣನ್ನು ತೆರೆದು ನಮ್ಮನ್ನು ನೋಡಮ್ಮ, ರಾಜರಾಜೇಶ್ವರಿ ದೇವಿ ಶಾಂತಿಯ ನೀಡಮ್ಮ. ಸಂಗಮದಿಂದ ಶಿಲೆಯ ರೂಪದಿ ಬಂದವಳೇ, ಸಂತಸ ಸಂಭ್ರಮ ತಂದು ಗುರುಗಳ ಪೊರೆದವಳೇ. ಚಕ್ರ ಸ್ವರೂಪಿಣಿ ಅಮ್ಮ ಪರಶಿವ ಮೋಹಿನಿ, ಆನಂದ ಗುರುಜಿಯ ಭಕ್ತಿಗೆ ಒಲಿದ ಲಲಿತ ಸುಹಾಸಿನಿ. ಸರ್ವಮಂಗಳ ಮಾಂಗಲ್ಯೇಶ್ವೇ ಸರ್ವಾರ್ಥ ಸಾಧಿಕೇಂ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗಿ ಪ್ರಚೋದಯಾತ್. ಗೌರೀರ್ಮಿಮಾಯ ಸಲಿಲಾನಿಕ್ಷತ್ರದ್ವಿಪದೇನ್ ವಿಪದೇಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹುಶೀಂ ಸಹಸ್ರಾಕ್ಷರಾಂ ಪರಮೇ ವ್ಯೋಮನ್. ಶರನ್ನವರಾತ್ರಿಯ ಉತ್ಸವದಲ್ಲಿ ತಾಯಿ ಬನಶಂಕರಿಯ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ನಡೀತಿರ್ತಕ್ಕಂಥ ಲಲಿತಾ ಸಹಸ್ರನಾಮ, ಲಲಿತಾ ಸಹಸ್ರನಾಮಕ್ಕಾಗಿ ಸಾಕಷ್ಟು ಜನ ಭಕ್ತರು ಕಾಯುತ್ತಿದ್ದಾರೆ. ಶುಭ ಸಂಜೆ ಸಾಯಂಕಾಲ. ಶರನ್ನವರಾತ್ರಿ ಅಂದರೆ ನವರಾತ್ರಿ ಅನ್ನತಕ್ಕಂಥದ್ದೇ ಸಂಧ್ಯಾಕಾಲದ ಪೂಜೆ. ಈ ಸಂಧ್ಯಾಕಾಲದ ಪೂಜೆಯಲ್ಲಿ ಲಲಿತಾ ಸಹಸ್ರನಾಮವನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಇಲ್ಲಿನ ವ್ಯವಸ್ಥಾಪನಾ ಸಮಿತಿ ಮತ್ತು ಆಡಳಿತ ಮಂಡಳಿ ಬಹಳ ಅರ್ಥಪೂರ್ಣವಾಗಿ ವ್ಯವಸ್ಥೆ ಮಾಡಿದೆ. ಸಾಕಷ್ಟು ಜನ ಭಕ್ತ ಸಾಗರ ಸಹಿತ ಅದೇ ಪ್ರಕಾರವಾಗಿ ಬಂದು ತಾಯಿ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು, ಲೋಕ ಕಲ್ಯಾಣ ಅರ್ಥವಾಗಬೇಕು, ಲೋಕದಲ್ಲಿ ಸಮಸ್ತರು ಸಹಿತ ನೆಮ್ಮದಿಯುತವಾಗಿರಬೇಕು ಎಂಬತಕ್ಕಂಥ ಮಹಾಸಂಕಲ್ಪವನ್ನು ಇಲ್ಲಿ ಮಾಡುತ್ತಿದ್ದಾರೆ. ಹರಿಂಕಾರಾಸನ ಗರ್ಭಿಧಾಂ ನಲಸಿಗಾಂ ಸೋಂ ಕ್ಲೀಂ ಕಳಾಂ ಬಿಭ್ರದೀಂ ಸ್ಮರಣಾಂ ವರದಾಣೀಂ ಚ ಪ್ರಸದಾಂ ದೌತಾಂ ತ್ರಿತ್ರೋಜ್ವಲಾಂ ವಂದೇ ಪ್ರಸ್ತಕಪಾಸಮಂಕುಶಿಧರಾಂ ಸದ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪ್ರಕಳಾಂ ಶ್ರೀಚಕ್ರ ಸಂಚಾರಿಣೀಂ ಭಗವತೀಂ ಶ್ರೀರಾಜರಾಜೇಶ್ವರೀಂ ನಮಃ. ಭಗವತಿ ಹತ್ರ ಸಂಕಲ್ಪವನ್ನು ಮಾಡಿಸಿ ಸಾಮೂಹಿಕವಾಗಿ ಪ್ರತಿಯೊಬ್ಬರಿಗೂ ಸಹಿತ ಲೋಕ ಕಲ್ಯಾಣಾರ್ಥವಾಗಿ ನಮ್ಮ ರಾಜ್ಯದ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಬಾಂಧವರಿಗೂ ಹಾಗೂ ಭಾರತ ದೇಶದ ಗಡಿಭಾಗದಲ್ಲಿರ್ತಕ್ಕಂಥ ವೀರ ಯೋಧ ಕುಮಾರರಿಗೂ
ಪ್ರತಿಯೊಬ್ಬರಿಗೂ ಸಹಿತ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ, ನವರಾತ್ರಿಯಲ್ಲಿ ಪ್ರತಿಯೊಬ್ಬರಿಗೂ ಸಹಿತ ದೇವಿ ಸಂಪೂರ್ಣವಾದಂತಹ ಕೃಪಾಕಟಾಕ್ಷವನ್ನು ಕೊಡಲಿ. ತಾಯಿ ಬನಶಂಕರಿಯನ್ನು ಪ್ರಾರ್ಥನೆ ಮಾಡ್ತಾ ಭಗವತಿಗೆ ಅರ್ಚನೆ ಸಂಕಲ್ಪವನ್ನು ಮಾಡಿಸೋಣ. ತಾವೆಲ್ಲರೂ ಭಕ್ತಿಯಿಂದ ಶ್ರದ್ಧೆಯಿಂದ ತಾಯಿನ ಮೂಲ ಸಾನ್ನಿಧ್ಯದಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ತಾಯಿ ಬನಶಂಕರಿಯ ದರ್ಶನ ಮಾಡ್ತಿದ್ದೀರಿ. ಇವತ್ತಿನ ದಿವಸ ನವನೀತ ಅಲಂಕಾರ ಅಂದರೆ ಬೆಣ್ಣೆಯಿಂದ ಅಲಂಕಾರ, ಬೆಣ್ಣೆಯ ಅಲಂಕಾರ ಬಹಳ ಅರ್ಥಗರ್ಭಿತವಾಗಿದೆ. ವಿಶೇಷವಾದಂಥ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಭಗವತಿನ ಅರ್ಚನೆ ಸಂಕಲ್ಪವನ್ನು ಮಾಡಿಸೋಣ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೇ ಶರಣ್ಯೇ ತ್ರಂಬಕೇ ಗೌರಿ ನಾರಾಯಣೀ ನಮೋಸ್ತುತೆ. ಯಾ ದೇವಿ ಸರ್ವೋದೇಶು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗೆ ಪ್ರಚೋದಯಾತ್. ಅಂಬಾಯೈ ನಮಃ ಜಗದಂಬಿಕಾಯ ನಮಃ. ಶಾಕಾಂಬರೀಂ ಶ್ರೀಂ ಭನಶಂಕರೀ ದೇವತಾಭ್ಯೋ ನಮಃ. ನವರಾತ್ರಿ ಕಾಲದಲ್ಲಿ ಈ ನಿಂಬೆಹಣ್ಣಿನ ಆರತಿ ಸಹಿತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗಾಗಿ ಬನಶಂಕರಿಯ ಸಾನ್ನಿಧ್ಯದಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಬಂದು ನಿಂಬೆಹಣ್ಣಿನಿಂದ ಆರತಿ ಮಾಡ್ತಾರೆ, ಅವರ ಮನೋಕಾಮನೆಗಳನ್ನು ಈಡೇರಿಸಿಕೊಳ್ತಿದ್ದಾರೆ. ಅಂತಹ ಒಂದು ಪರಮ ಪವಿತ್ರವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರದಲ್ಲಿ ಲಲಿತಾ ಸಹಸ್ರನಾಮಕ್ಕೆ ಎಲ್ಲವೂ ಅಣಿಯಾಗಿದೆ, ಎಲ್ಲವೂ ಸಿದ್ಧಿಯಾಗಿದೆ. ಮುಂಚಿತವಾಗಿ ತಾಯಿ ಹತ್ರ ಸಂಕಲ್ಪ ಮಾಡಿಸೋಣ, ಅದಾದ ನಂತರ ಸಹಸ್ರನಾಮವನ್ನು ಶುರು ಮಾಡೋಣ. ಅಂಬಾ ಶರನ್ನವರಾತ್ರಿಯ ಉತ್ಸವ ಕಾಲದಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ನಡೀತಿರ್ತಕ್ಕಂಥ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಲಲಿತಾ ಸಹಸ್ರನಾಮದ ಪ್ರಥಮದಲ್ಲಿ ಭಗವತಿಯ ಸಾನ್ನಿಧ್ಯದಲ್ಲಿ ಕುಂಕುಮಾರ್ಚನೆಯನ್ನು ನಡೆಸಿ ತದನಂತರ ಸಾಕಷ್ಟು ಜನ ಹೆಣ್ಣುಮಕ್ಕಳು ಕಾತುರದಿಂದ ಕಾಯ್ತಿದ್ದಾರೆ ಲಲಿತಾ ಸಹಸ್ರನಾಮಕ್ಕೋಸ್ಕರ. ಭಗವತಿ ಲೋಕಕಲ್ಯಾಣಾರ್ಥವಾಗಿ ಸಮಸ್ತರಿಗೂ ಸನ್ಮಂಗಳ ಉಂಟಾಗಲಿ ಅಂತ, ರಾಜ್ಯಕ್ಕೂ ಮತ್ತು ದೇಶಕ್ಕೂ ಎಲ್ಲರಿಗೂ ಸಹಿತ ಅನುಗ್ರಹವಾಗಲಿ ಅಂತ ಭಗವತಿನ ಪ್ರಾರ್ಥನೆ ಮಾಡೋಣ. ಅಂಬಾ ಜಯ ಜಯ ಶ್ರೀ ಬನಶಂಕರಿ ಜಯ ಜಯ ಶ್ರೀ ಶಾಕಂಭರಿ ಪಾಲಿಸುವ ಭಕ್ತರನು ಅಭಯಂಕರಿ ಪೂಜಿಸುವೆ ನಿನ್ನ ಪಾದ ಶಿವಶಂಕರಿ ಜಯ ಜಯ ಶ್ರೀ ಬನಶಂಕರಿ ಜಯ ಜಯ ಶ್ರೀ ಶಾಕಂಭರಿ ಪಾಲಿಸುವ ಭಕ್ತರನು ಅಭಯಂಕರಿ ಪೂಜಿಸುವೆ ನಿನ್ನ ಪಾದ ಶಿವಶಂಕರಿ ಶರಣು ಶರಣು ಬಾದಾಮಿ ಬನಶಂಕರಿ ಶರಣು ಶರಣು ಬಾದಾಮಿ ಬನಶಂಕರಿ ವರುಷ ಮಳೆಯು ಬರದೆ ಬೆಳೆಯು ಕಾಣದೆ ಲೋಕವೆಲ್ಲ ತಲ್ಲಣಿಸಲು ತಾಳಲಾರದೆ ನೂರು ವರುಷ ಮಳೆಯು ಬರದೆ ಬೆಳೆಯು ಕಾಣದೆ ಲೋಕವೆಲ್ಲ ತಲ್ಲಣಿಸಲು ತಾಳಲಾರದೆ ದೇಹದಲ್ಲೇ ಶಾಖಗಳನ್ನು ಸೃಷ್ಟಿ ಮಾಡಿದೆ ದೇಹದಲ್ಲೇ ಶಾಖಗಳನ್ನು ಸೃಷ್ಟಿ ಮಾಡಿದೆ ಭಕ್ತರ ಹಸಿವನಳಿಸಿ ತೃಪ್ತಿ ನೀಡಿದೆ ಜಯ ಜಯ ಶ್ರೀ ಬನಶಂಕರಿ ಜಯ ಜಯ ಶ್ರೀ ಶಾಕಂಬರಿ ಪಾಲಿಸುವ ಭಕ್ತರನು ಅಭಯಂಕರಿ ಪೂಜಿಸುವೆ ನಿನ್ನ ಪಾದ ಶಿವಶಂಕರಿ ಶರಣು ಶರಣು ಬಾದಾಮಿ ಬನಶಂಕರಿ ಶರಣು ಶರಣು ಬಾದಾಮಿ ಬನಶಂಕರಿ ಜನರು ಪಡೆವ ಭವಣೆ ಕಂಡೆನಿ ಪಾತಾಳದ ಜಲವನ್ನೇ ಭುವಿಗೆ ತಂದೆನಿ ನೀರಿಲ್ಲದೆ ಜನರು ಪಡೆವ ಭವಣೆ ಕಂಡೆನಿ ಪಾತಾಳದ ಜಲವನ್ನೇ ಭುವಿಗೆ ತಂದೆನಿ ಈ ತೀರ್ಥವ ಒಣಗದಂತೆ ನೀನು ಮಾಡಿದೆ ಈ ತೀರ್ಥವ ಒಣಗದಂತೆ ನೀನು ಮಾಡಿದೆ ಬರಗಾಲವು ಬರದಂತೆ ರಕ್ಷಣೆ ಜಯ
ಶ್ರೀ ಬನಶಂಕರಿ ಜಯ ಜಯ ಶ್ರೀ ಶಾಕಂಬರಿ ಪಾಲಿಸು ಬಾಬಾ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿಧಾರ್ಥಪ್ರದಾಯಿನೀಂ ಶ್ರೀಮದ್ ವೆಂಕಟನಾಥಾಯಾಂ ಶ್ರೀನಿವಾಸಾಯ ಮಂಗಳಂ ಗೌರೀರ್ಮಿಮಾಯ ಸಲಿಲಾ ನಿಕ್ಷತ್ರದ್ಯುಪದೇನ್ ವ್ಯುಪದೇಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹುಶೀಂ ಸಹಸ್ರಾಕ್ಷರಾಂ ಪರಮೇ ವ್ಯೋಮನ್ ಭಗವತೀಂ ಶ್ರೀ ರಾಜರಾಜೇಶ್ವರೀ ನಮಃ ಚಕ್ರೇಶ್ವರೀ ನಮಃ ಅಂಬಾಲಾ ತ್ರಿಪುರಸುಂದರೀ ನಮಃ. ಮೊದಲನೇದಾಗಿ ತಾಯಿ ಆಸ್ಥಾನದಲ್ಲಿ ಸಾಕಷ್ಟು ಜನ ಸುಮಂಗಲೆಯರು ಹೆಣ್ಣು ಮಕ್ಕಳು, ಸುಮಂಗಲೆಯರು ಅನ್ನೋದಕ್ಕಿನ್ನ ಹೆಣ್ಣು ಮಕ್ಕಳು ಅನ್ನಬೇಕು. ಯಾಕೆಂದರೆ ಒಂದು ಹೆಣ್ಣು ಬಾಲ್ಯದಿಂದ ಮುಟ್ಟಿನವರೆಗೂ ಸಾಕಷ್ಟು ನೋವುಗಳನ್ನು ಹೊತ್ತು ಹೊತ್ಕೋತಾಳೆ. ಆದರೆ ಎಲ್ಲೋ ಒಂದು ವಾಕ್ಯದಿಂದ ಒಂದಷ್ಟು ಜನಕ್ಕೆ ನೆಮ್ಮದಿ ಕೊಟ್ಟು ಇನ್ನೆಲ್ಲರಿಗೂ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗ್ಬೋದೇನೋ. ಅದಕ್ಕೋಸ್ಕರ ನನ್ನ ಕಾರ್ಯಕ್ರಮದಲ್ಲಿ ತಾಯಂದಿರು ಅಂತ ಹೇಳ್ತೀನಿ, ಹೆಣ್ಣುಮಕ್ಕಳು ಅಂತ ಹೇಳ್ತೀನಿ. ಆದರೆ ಇವತ್ತಿನಿಂದ ಎಲ್ಲೇ ಹೋದರೂ ಯಾವುದೇ ಕಾರ್ಯಕ್ರಮದಾದರೂ ಸಾರ್ವತ್ರಿಕವಾಗಿ ತಾಯಂದಿರು ಅಂತಲೇ ಹೇಳಬೇಕಾಗಿದೆ. ಯಾಕೆಂದರೆ ಕಾರ್ಯಕ್ರಮಗಳಿಗೆ ಹೋದಾಗಲಷ್ಟೇ ಗೊತ್ತಾಗುತ್ತೆ ಅವರ ಅಳಿವು, ಅವರು ಏನು ಅಳುತ್ತಿದ್ದಾರೆ, ಯಾವ ಸಂಕಷ್ಟದಲ್ಲಿದ್ದಾರೆ, ಕಷ್ಟಗಳೇನು ಅಂತ ಸಾಕಷ್ಟು ನಮಗೆ ತಿಳಿಬರ್ತಾಯಿದೆ. ಇರಲಿ, ಶರನ್ನವರಾತ್ರಿಯ ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಸಹಿತ ಆಗಮಿಸಿದ್ದೀರಿ ತಾಯಂದಿರು. ನಿಮ್ಮೆಲ್ಲರ ಪರಿವಾರದಲ್ಲೂ ಸಹಿತ ಭಗವತಿಯ ಸಂಪೂರ್ಣ ಅನುಗ್ರಹ ಉಂಟಾಗಲಿ ಅಂತ ನಾನು ತಾಯಿ ಶಂಕರಿಯನ್ನು ಪ್ರಾರ್ಥನೆ ಮಾಡ್ತಾ, ಗೋಧೂಳಿ ಲಗ್ನದಲ್ಲಿ ಶುರುವಾಗಬೇಕಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಸ್ವಲ್ಪ ಸಮಯ ಹಾಗೂ ಈಗೂ ಆಗಿದೆ. ಆದರೂ ಸಂಜೆಯ ಶುಭ ಮುಹೂರ್ತದಲ್ಲಿ ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿಯ ಸಾನ್ನಿಧ್ಯದಲ್ಲಿ ಅಲ್ಲಿ ಮಹಾಮಂಗಳಾರತಿ ಆದಮೇಲೆ ಈ ಕಾರ್ಯಕ್ರಮ ಆಗಬೇಕು. ಇದು ಆಲಯ ಪದ್ಧತಿ. ಆ ಪದ್ಧತಿಗೋಸ್ಕರನೇ ಸ್ವಲ್ಪ ತಡವಾಗಿರ್ತಕ್ಕಂಥದ್ದು. ಆದರೂ ದಿನದ 24 ಗಂಟೆ, ವರ್ಷದ 365 ದಿವಸ ಸತತವಾಗಿ ನಮಗಾಗಿ ನಾವು ಬೇಕಾದಷ್ಟು ಆಟ ಪಾಠಗಳಿಗೆ ಬೇಕಾದಷ್ಟು ಸಮಯವನ್ನು ವೃಥಃ ನಾವು ಕಳಿತೀವಿ. ಆದರೆ ಇಂತಹ ಒಂದು ಸಾನ್ನಿಧ್ಯದಲ್ಲಿ, ಭಗವತ್ ಸಾನ್ನಿಧ್ಯದಲ್ಲಿ ಇವತ್ತಿನ ದಿವಸ ತಾವೆಲ್ಲರೂ ಸಹಿತ ಇಷ್ಟು ಅಚ್ಚುಕಟ್ಟಾಗಿ ನೆಮ್ಮದಿಯುತವಾಗಿ ಕೂತು ಲಕ್ಷಣವಾಗಿ ಪೂಜೆ ಮಾಡುವಂಥ ಕಾಲ ಶರನ್ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಯಾರ್ಯಾರು ತಾಯಂದಿರು ತಾವೆಲ್ಲರೂ ಸಹಿತ ಶ್ರದ್ಧೆಯಿಂದ ಕೂತಿದ್ದೀರಿ, ನೀವು ಕೂತಂಥ ಸ್ಥಳದಲ್ಲಿ ನೀವು ಬೊಂಬೆಗಳ ಥರ ಹಾಗೇ ಇದ್ದರೆ, ನೀವು ಕೂತಂಥ ಸ್ಥಳದಲ್ಲಿ ಮಧ್ಯದಲ್ಲಿ ನಾನೇ ವಿಗ್ರಹವನ್ನು ಕೊಡಲಿಕ್ಕೆ ನಾನು ಬರ್ತೇನೆ. ಆದರೆ ನಿಮ್ಮ ಕೈಕಾಲ ಆಡಬಾರ್ದಷ್ಟೇ, ನೀವು ದಸರಾ ಗೊಂಬೆಗಳಾಗಬೇಕು. ಯಾಕೆಂದರೆ ದಸರಾದಲ್ಲಿ ಬೊಂಬೆಗಳನ್ನು, ಪಟ್ಟದ ಬೊಂಬೆಗಳನ್ನು ಅಲ್ಲಿ ಕೂಡಿಸ್ತೀವಲ್ವ, ಈಗ ಇಲ್ಲೂ ನಾವು ಕೂಡಿಸಿದ್ದೀವಿ. ಆನಂದ್ ಗುರುಜಿಯವರಲ್ಲಿ ಒಂದು ವಿಶಿಷ್ಟತೆ ವಿಶೇಷತೆ ಇದೆ. ಏನಪ್ಪ ಅಂದರೆ, ನಮ್ಮ ಅಕ್ಕ ತಂಗಿಯರು ತಾಯಂದಿರು ದಸರಾ ಬೊಂಬೆಗಳು ಆಗೋದು ಸರಿಯೇ, ಕೈ ಕಾಲು ಎಲ್ಲ ಪರಿಚಿಡೋದು ಸರಿಯೇ. ಆದರೆ ಅದನ್ನು ಬಿಟ್ಟು ಇವತ್ತು ದಸರಾ ಬೊಂಬೆಗಳಾಗಿರಿ, ನಾನೇ ಬರ್ತೀನಿ ಖುದ್ದಾಗಿ. ಎಲ್ಲರ ಬಳಿಯೂ ಬಂದು ವಿಶೇಷವಾಗಿರ್ತಕ್ಕಂಥ ತಾಯಿಯ ಸಾನ್ನಿಧ್ಯದಿಂದ ತಂದಿರತಕ್ಕಂಥ ಹರಿದ್ರ ಕುಂಕುಮ, ಮಂಗಳ ದ್ರವ್ಯಗಳನ್ನು, ಅರಿಶಿನ ಕುಂಕುಮವನ್ನು ನಿಮಗೊಂದಿಷ್ಟು ಕೊಡುವಂಥ ಅಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಭಾಗ್ಯ ನಂದು ಅಂತ ತಿಳ್ಕೊಂಡಿದ್ದೇನೆ. ತಾವೆಲ್ಲ ಸಮಾಧಾನದಿರಿ. ಹಾಗೆ ಇವತ್ತಿನ ಈ ಶುಭ ಮುಹೂರ್ತದಲ್ಲಿ, ಸಂಜಾಕಾಲದಲ್ಲಿ ನಡೀತಿರ್ತಕ್ಕಂಥ ಕುಂಕುಮಾರ್ಚನೆಗೆ ಆಗಮಿಸಿರ್ತಕ್ಕಂಥ ಭಕ್ತ ಮಹಾಶಯರೆಲ್ಲರಿಗೂ, ಪೂಜೆಗೆ ಕೂತ್ಕೊಂಡಿರ್ತಕ್ಕಂಥವರಾಗಲಿ, ಪೂಜೆ ನೋಡಲಿಕ್ಕೆ ಬಂದಿರತಕ್ಕಂಥವರಾಗಲಿ, ಅಥವಾ ಇವರು ನಿಮ್ಮನ್ನೆಲ್ಲ ನೋಡಿದಾಗ ನಾನು ಪೂಜೆ ಮಾಡಬೇಕಾಗಿತ್ತಲ್ಲ ಅನ್ನೋ ಆಸೆ ಆಕಾಂಕ್ಷೆಯಿಂದ ಸಾಕಷ್ಟು ಜನ ಹೆಣ್ಣುಮಕ್ಕಳು ಅಲ್ಲಿ ಕಾತುರದಿಂದ ಕಾಯ್ತಿದ್ದಾರೆ. ನಮಗಂಥದ್ದೊಂದು ಸೌಭಾಗ್ಯ ಸಿಕ್ಕರೆ ನಾವು ಕೂತ್ಕೋಬೋದಾಗಿತ್ತಲ್ಲ ಅಂತ ಈಗ ಅವರ ಮನಸ್ಸಲ್ಲಿ ಬರ್ತಿರ್ಬೋದು. ಯೋಚನೆ ಮಾಡಬೇಡಿ, ನಿಂತಿರ್ತಕ್ಕಂಥವ್ರು ಇಲ್ಲಿ ಪೂಜೆಗೆ ನಿಮಗೇನೂ ಔಷಧಿಗಳು ಏನು ಯಾವುದೇ ತರಹ ಸಾಮಗ್ರಿಗಳು ಸಿಗದಿಲ್ಲ ಅಂತಕ್ಕಂಥವ್ರು ಸಹಿತ ನಿಮ್ಮೆಲ್ಲರ ಹೆಸರಲ್ಲಿ ನಾನು ಸಂಕಲ್ಪ ಮಾಡ್ತೇನೆ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಒಳ್ಳೆಯದಾಗಲಿ. ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರ್ತಾ, ಶುಭ ಸಂಜೆ ಸಾಯಂಕಾಲದ ಈ ಶುಭ ಮುಹೂರ್ತದಲ್ಲಿ ನಡೆಯುವಂತಹ ಪೂಜಾ ಅನುಷ್ಠಾನದಲ್ಲಿ ಪ್ರಥಮದಲ್ಲಿ ಗಣಪತಿನ ಪ್ರಾರ್ಥನೆ ಮಾಡೋಣ. ತಾವೆಲ್ಲರೂ ದೀಪವನ್ನು ಹಚ್ಚಿ ನೂಕು ನುಗ್ಗಲು ಮಾಡಿಕೊಂಡು ನಿಮ್ಮ ಮೈಮೇಲಿರ್ತಕ್ಕಂತಹ ಒಡವೆಗಳನ್ನು, ನನ್ನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಬಾರಿ ಹೇಳ್ತಿರ್ತೇನೆ, ನಾನು ಇಲ್ಲಿಗೆ ಬರೋದಕ್ಕೆ ಮುಂಚಿತವಾಗಲೂ ನಿಮಗೆ ಇದನ್ನೇ ಹೇಳಿದ್ದೇನೆ, ಸಾಧ್ಯವಾದಷ್ಟು ಬೆಲೆ ಬಾಳತಕ್ಕಂಥ ವಸ್ತುಗಳ ಕಡೆ ಗಮನ ಇರಲಿ, ಆ ವಸ್ತುಗಳನ್ನು ಮನೇಲಿಟ್ಟು ಬನ್ನಿ ಅಂತ. ಆದರೂ ನವರಾತ್ರಿ ಕಷ್ಟಪಟ್ಟು ತೆಗೆದುಕೊಟ್ಟಿರ್ತಕ್ಕಂಥದ್ದು, ಯಜಮಾನರು ಪ್ರೀತಿಯಿಂದ ಕೊಡಿಸಿರ್ತಕ್ಕಂಥದ್ದು, ಆ ಸರನ ಮೈ ಮೇಲೆ ಹಾಕ್ಕೊಂಡು ಬರ್ತೀರಿ. ಇದನ್ನು ಕಾತುರದಿಂದ ಕಾದು ಆ ಕುತ್ತಿಗೆಯಲ್ಲಿರ್ತಕ್ಕಂಥ ಮಾಂಗಲ್ಯ ಸರವೋ ಅಥವಾ ಒಂದೆಳೆ ಸರನೋ ಅಂಥದ್ದನ್ನು ಕಿತ್ಕೊಂಡು ಹೋಗೋಕ್ಕೆ ಅಂತ ಒಂದು 16 ಜನ ಬಂದಿರ್ತಾರೆ. ಅಂತಹ ಕಳ್ಳರು ಸಹಿತ ಇಂಥದ್ದೇ ಅವಕಾಶಗಳನ್ನು ಕಾಯ್ತಿರ್ತಾರೆ. ಬಹುಶಃ ಮುಂದಿನ ಜನ್ಮ ಅಂತ ಒಂದಿದ್ದರೆ ನಿಮ್ಮ ಕೈಕಾಲುಗಳು ಏನಾಗುತ್ತೋ ಅದು ಗೊತ್ತಿಲ್ಲ. ಅದರಿಂದ ಸಾಧ್ಯವಾದಷ್ಟು ಕಳ್ಳತನ ಅಂಬತಕ್ಕಂಥದ್ದನ್ನು ದೂರ ಮಾಡಿ ಶಕ್ತಿ ಇರೋ ತನಕ ದುಡಿದು ತಿನ್ನಿ. ಹಾಗೆ ಈಗ ಯಾರೋ ಒಬ್ಬ ತಾಯಿ ಸರವನ್ನು ಕಳ್ಕೊಂಡಿದ್ದೀನಿ ಅಂತ ಕಣ್ಣೀರಿಡ್ತಿದ್ದಾಳೆ. ಆ ಸರ ನಿಮಗೆ ಯಾರಿಗಾದರೂ ಸಿಕ್ಕಿದ್ರೆ ಅಥವಾ ಎಲ್ಲಾದರೂ ಕಂಡು ಬಂದರೆ ದಯವಿಟ್ಟು ಅದನ್ನು ತಂದು ಇಲ್ಲಿ ವ್ಯವಸ್ಥಾಪನಾ ಸಮಿತಿಗೋ ಅಥವಾ ನಮ್ಮ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೋ ಕೊಟ್ಟರೆ ಖಂಡಿತ ಆ ತಾಯಿ ಕಣ್ಣೀರು ಒರೆಸಿದಂಗಾಗತ್ತೆ. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ
ಚಿನ್ನವನ್ನು ಕದಿತಕ್ಕಂಥದ್ದು, ಸಿಕ್ಕ ವಸ್ತುವನ್ನು ಮನೆಗೆ ತೊಗೊಂಡೋಗಿ ಇಟ್ಕೊಳ್ಳುವಂಥದ್ದು ಎರಡೂ ಮಹಾಪರಾಧವೇ. ನಿಮ್ಮಂತೆ ಅವರು ಸಹಿತ ಬಂದಿರ್ತಾರೆ, ಹಾಗೆ ತಾವು ತಾಯಂದಿರು ತಾವೆಲ್ಲರೂ ಸಹಿತ ಮೈ ತುಂಬ ಸೆರಗೊದ್ಕೊಂಡು ಕೂತ್ಕೊಳ್ಳಿ. ಇಂತಹ ಒಂದು ಆಲಯಗಳಿಗೆ ಬರಬೇಕಾದರೆ, ಇಂತಹ ಒಂದು ಕ್ರೌಡ್ ಇರತಕ್ಕಂಥ ಸಾಕಷ್ಟು ಜನಜಂಗುಳಿ ಇರತಕ್ಕಂಥ ಸ್ಥಳಗಳಿಗೆ ಬರಬೇಕಾದರೆ ಮೈ ತುಂಬ ಸೆರಗೊದ್ದುಕೊಂಡು ಸಾಧ್ಯವಾದಷ್ಟು ನಮ್ಮ ಭಾರತೀಯ ಸ್ತ್ರೀ ಹಿಂದೂ ಸನಾತನ ಧರ್ಮದಲ್ಲಿ ಹೆಣ್ಣು ಮಕ್ಕಳು ಇರಬೇಕಾದಂಥ ಸ್ಥಾನಮಾನವೇ ಬೇರೆ. ನಿಮ್ಮನ್ನು ನೋಡಿದ್ರೆ ಕೈ ಮುಗಿಬೇಕು. ಆ ಪ್ರಕಾರದಲ್ಲಿ ತಾಯಂದಿರು ತಾವು ತಯಾರಾಗಬೇಕು. ಒಳ್ಳೆಯದಾಗಲಿ, ಶುಭವಾಗಲಿ. ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ಚಂಡಿಕಾ, ಮಹಾಕಾಳಿ, ಮಹಾಲಕ್ಷ್ಮೀ ಸಮೇತ ಶ್ರೀಮದ್ ಮಹಾಲಲಿತಾಂ ಬಾಲಾತ್ ತ್ರಿಪುರ ಸುಂದರ್ಯೇ ನಮೋ ನಮಃ. ಹಾಗಾಗಿ ಈ ಪುಟ್ಟು ಪುಟಾಣಿ ಮಕ್ಕಳಿಂದ ಈ ದೀಪವನ್ನು ಹಚ್ಚೋಣ. ಶರನ್ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಈ ಪುಟ್ಟು ಪುಟಾಣಿ ಮಕ್ಕಳಿಂದ ದೀಪವನ್ನು ಹಚ್ಚಿ ಪ್ರತಿಯೊಬ್ಬರ ಜೀವನದಲ್ಲಿರ್ತಕ್ಕಂಥ ಕತ್ತಲನ್ನು ಹೊಡೆದೋಡಿಸೋಣ. ನಮ್ಮ ಭಾರತ ದೇಶದಲ್ಲಿ ವಿಶ್ವದಲ್ಲಿರ್ತಕ್ಕಂಥ ಕತ್ತಲನ್ನು ಹೊಡೆದೋಡಿಸೋಣ. ಹಾಗೆ ಗಡಿ ಭಾಗದಲ್ಲಿರ್ತಕ್ಕಂತಹ ಯೋಧರಿಗೆ ಒಂದಷ್ಟು ಧೈರ್ಯ ಸ್ಥೈರ್ಯವನ್ನು ತುಂಬುವಂತಾಗಲಿ ಅಂತ ಭಗವತಿನ ನಾವು ಪ್ರಾರ್ಥನೆ ಮಾಡೋಣ. ಅಂಬ ಓಂ ತದೇವಲಗ್ನಂ ಸುಧನಂ ತದೇವ ಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀ ಬಲೇ ದೇಂಗ್ರಿಯಂ ಸುರಾಮಿ ಸುಲಗ್ನಾಃ ಸಾವಧಾನಾಃ ಸುಮುಹೂರ್ತಾಃ ಸಾವಧಾನಾಃ ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನಾಃ ಸಾವಧಾನಾಃ ಭೋದೇ ಪದೇವ ದೇವತ್ವಂ ಕರ್ಮ ಸಾಕ್ಷಿ ಯವಿಘ್ನಕೃತ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ದುಷ್ಟಿರೋ ಭವಾನ್ ಅಗ್ನಿಂ ದೂತಂ ವೃಣೇ ಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ ನಮಸ್ತೆಸ್ತು ಮಹಾಮಯೇ ಶ್ರೀಪೀಠೇ ಸುರಪೂಜಿತೇ ಶಂಖಚಕ್ರಗಜಾಹಸ್ತೇ ಮಹಾಲಕ್ಷ್ಮೀ ನಮೋಸ್ತುತೇ ದೀಪ ಮಹಾಲಕ್ಷ್ಮೀ ನಮಃ ದೀಪಂ ಪ್ರಜ್ವಾಲ್ಯ ದೀಪದೇವತಾಭ್ಯೋ ನಮಃ ಸಮಸ್ತೋಪಚಾರಾನಿ ಸಮರ್ಪಯಾಮಿ. ಮಾಂ ಪಾಹಿ ಬನಶಂಕರಿ ಮಾಂ ಪಾಹಿ ಶಾಕಾಂಬರಿ. ದೀಪ ಹಚ್ಚಿದ್ರ ತಾಯಿ, ಹಚ್ಚಿರುವ ದೀಪ ಒಮ್ಮೆ ಗಣಪತಿನ ಪ್ರಾರ್ಥನೆ ಮಾಡಿ ನಿಮ್ಮ ತಟ್ಟೆನ ಹಾಗೆ ನಿಧಾನಕ್ಕೆ ಮೇಲೆತ್ತಿ ಒಂದು ಸತಿ ತಾಯಿನ ತೋರಿಸಿ, ಇಲ್ಲಿ ಇರ್ತಕ್ಕಂತಹ ದೇವಿಗೆ ತೋರಿಸಿ, ಒಂದು ಆರತಿ ಮಾಡಿ. ಓಂ ಜೋರಾಗೊಂದು ಹಾಡು ಹೇಳ್ಬೋದು. ಹರಿಂ ಗರಾಸನ ಗರ್ಭಿತಾಂ ನಲಸಿಕಾಂ ಸೌಂ ಕ್ಲೀಂ ಗಳಾಂ ಬಿಭ್ರತೀಂ ಸವರ್ಣಾಂ ವರಧಾರಿಣೀಂ ಚ ವರ್ಷದಾಂ ದೌತಾಂ ದನೇತ್ರೋಜ್ವಲಾಂ ತ್ವಾಂ ಗೌರೀಂದ್ರಪರಾಂ ವರಾತ್ವರಗಳಾಂ ಶ್ರೀಚಕ್ರ ಸಂಚಾರಿಣೀಂ ಬರೋ ಬನಶಂಕರಿ ಮಾತಾ ಕೀ. ಜೋರ ಹೇಳಬೇಕು, ಆಮೇಲೆ ಹಾಡು ಕೊಡ್ತೇವೆ. ಬರೋ ಬನಶಂಕರಿ ಮಾತಾ ಕೀ. ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಭಾರತ ದೇಶದಲ್ಲಿರುವ ಸಮಸ್ಯೆಗಳು ಕಷ್ಟಗಳೆಲ್ಲ ಹೊಡೆದೋಡಿಸ್ತಾರಂತೆ. ಅಂತ ಶಕ್ತಿ ಹೆಣ್ಣು ಮಕ್ಕಳಿಗೆ ಇರೋದು. ಬರೋ ಭಾರತ್ ಮಾತಾ ಕೀ. ಬರೋ ಬನಶಂಕರಿ ಮಾತಾ ಕೀ. ಒಳ್ಳೇದಾಗ್ಲಿ, ಇನ್ನೂ ಸ್ವರ ಇರಲಿ, ಆಮೇಲೆ ತಿರುಗಿ ಹೇಳಿಸ್ತೀನಿ ನಿಮ್ಮ ಕೈಲಿ. ಅರ್ಷಣದ್ವಾರಂ ಸುರ್ಪಿಯಾಮಿ, ಕುಂಕುಮದ್ವಾರಂ ಸುರ್ಪಿಯಾಮಿ, ಪರಿಮಳಾಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೇ ಶರಣ್ಯೇ ತ್ರಯಂಬಕೇ ದೇವಿ ಬನಶಂಕರೀ ನಮೋಸ್ತುತೇ ನಮೋಸ್ತುತೇ ನಮೋಸ್ತುತೇ. ಸರ್ವಶಕ್ತಿ ಮಹಾಮಾತೆ ಬನಶಂಕರಿ ಸರ್ವಶಕ್ತಿ ಮಹಾಮಾತೆ ಬನಶಂಕರಿ ಹರಸು ತಾಯೇ ದಯ ತೋರಮ್ಮ ಹರಸು ತಾಯೇ ದಯ ತೋರಮ್ಮ ಬಾದಾಮಿ ಬನಶಂಕರಿ ಬಾದಾಮಿ ಬನಶಂಕರಿ ಸರ್ವಶಕ್ತಿ ಮಹಾಮಾತೆ ಬನಶಂಕರಿ
ಸರ್ವಶಕ್ತಿ ಮಹಾಮಾತೆ ಬನಶಂಕರಿ. ಅಷ್ಟಭುಜಗಳ ಆದಿಶಕ್ತಿಯೇ ಭಗವತಿ ಶಂಕರಿ ಪರಾಶಕ್ತಿಯೇ. ಅಷ್ಟಭುಜಗಳ ಆದಿಶಕ್ತಿಯೇ ಭಗವತಿ ಶಂಕರಿ ಪರಾಶಕ್ತಿಯೇ. ಮೋಹಾಂಧಕಾರವ ಅಳಿಸುವ ಮಾತೆ, ಮೋಹಾಂಧಕಾರವ ಅಳಿಸುವ ಮಾತೆ, ವರದೇವಿಯ ಕಾಪಾಡಮ್ಮ ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ. ದುರ್ಗಮಾಸುರನ ನೀ ನಿಗ್ರಹಿಸಿ ಲೋಕಕ್ಕೆ ಶಾಂತಿ ನೀಡಿ ಎಲ್ಲರ ಪೊರೆದೆ. ಅಂದು ದುರ್ಗಮಾಸುರನ ನೀ ನಿಗ್ರಹಿಸಿ ಲೋಕಕ್ಕೆ ಶಾಂತಿ ನೀಡಿ ಎಲ್ಲರ ಪೊರೆದೆ. ಇಂದು ಈ ಲೋಕದ ದುಷ್ಟರನ್ನು ಸಂಹರಿಸಿ, ಇಂದು ಈ ಲೋಕದ ದುಷ್ಟರನ್ನು ಸಂಹರಿಸಿ, ಶಿಷ್ಟರನ್ನು ಉದ್ಧರಿಸಿ ನೆಮ್ಮದಿ ನೀಡಮ್ಮ ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ. ಬೆಳೆಸು ನನ್ನ ಮನದಿ ಭಕ್ತಿ ಯೋಗವ, ತೋರಮ್ಮ ನೀ ನನಗೆ ಮುಕ್ತಿ ಮಾರ್ಗವ. ನೀ ಬೆಳೆಸು ನನ್ನ ಮನದಿ ಭಕ್ತಿ ಯೋಗವ, ತೋರಮ್ಮ ನೀ ನನಗೆ ಮುಕ್ತಿ ಮಾರ್ಗವ. ನಿನ್ನ ಕರುಣೆಯ ಅಮೃತ ಹರಿಸು, ನಿನ್ನ ಕರುಣೆಯ ಅಮೃತ ಹರಿಸು. ನಂಬಿದೆ ಶಾಕಂಬರಿ ನಿನ್ನ ಪಾದವ ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ. ಹರಸುತ್ತಾಯೇ ದಯ ತೋರಮ್ಮ, ಹರಸುತ್ತಾಯೇ ದಯ ತೋರಮ್ಮ, ಬಾದಾಮಿ ಬನಶಂಕರಿ, ಬಾದಾಮಿ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ. ಎಲ್ಲರೂ ಪೂಜೆ ಪ್ರಾರಂಭ ಮಾಡೋಣ. ಮೊದಲು ಗಣಪತಿ ಪ್ರಾರ್ಥನೆ ಮಾಡಿ, ಎಲ್ಲರೂ ಎರಡೆರಡು ಹೂ ಕೈಲಿಟ್ಕೊಳ್ಳಿ. ಗಣಾನಂದ ಗಣಪತಿ ಕುಂಭಕಾಮಹೇ ಕವಿಂ ಕವೀನಾಮ ಭವಶ್ಯವಸ್ತವಾಂ ಜ್ಯೇಷ್ಠರಾಜಂ ಬ್ರಹ್ಮಣಾನಾಂ ಬ್ರಹ್ಮಣಸ್ಪುದಾನ ಶೃಣ್ವನ್ನೋ ದೇವಸ್ಯೇ ಜನಾರ್ದನಂ. ನಮೋ ವ್ರಾತಪದಯೇ ನಮೋ ಗಣಪತಯೇ ನಮಃ ಪ್ರಮದಪದಯೇ ನಮಸ್ತೇ ಸ್ತಲಂಬೋಧರಾಯ ಏಕದಂತಾಯ ವಿಘ್ನವಿನಾಶನೇ ಶುಭದಾಯ ಶ್ರೀಪರಮೂರ್ತಯೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಗುರು ಮೇ ದೇವ ಸರ್ವಕಾರ್ಯೇಷು ಸರ್ವಧಾ. ಮಹಾಗಣಾಧಿಪತಯೇ ನಮಃ ಪ್ರಾರ್ಥಯಾಮಿ ನಮಸ್ಕರೋಮಿ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಹೂಗಳನ್ನು ನಿಮ್ಮ ಮುಂಭಾಗದಲ್ಲಿರ್ತಕ್ಕಂತಹ ಲಕ್ಷ್ಮಿ ವಿಗ್ರಹ ಅಥವಾ ಮಹಾಲಕ್ಷ್ಮಿಯ ಫೋಟೋ ಅಥವಾ ತಾಯಿ ಶಂಕರಿಯ ಫೋಟೋ ಬನಶಂಕರಮ್ಮನವರ ಫೋಟೋಗೆ ಆ ಹೂವಿನಲ್ಲಿ ಹಾಕಿ ಗಣಪತಿ ಅಲ್ಲೇ ಸಾನ್ನಿಧ್ಯದಲ್ಲಿ ಗಣಪತಿ ಇದೆ ಅಂತ ಸಂಕಲ್ಪವನ್ನು ಮಾಡಿ. ಸಂಕಲ್ಪವನ್ನು ಹೇಳಿಕೊಡುವಾಗ ಸಾಧ್ಯವಾದರೆ ನೀವು ನಮ್ಮೊಂದಿಗೆ ಸಂಕಲ್ಪವನ್ನು ಹೇಳ್ಕೊಳ್ಳಿ.
ಯಾಕೆಂದರೆ ಮೂಗು ಪೂಜೆ ಮಾಡಬಾರ್ದು. ಅದಕ್ಕೋಸ್ಕರ ಸಂಕಲ್ಪವನ್ನು ಹೇಳ್ಕೊಳ್ಳಿ. ಕ್ರಮಬದ್ಧವಾದಂತಹ ಅನುಷ್ಠಾನ, ಶಾಸ್ತ್ರಬದ್ಧವಾದಂತಹ ಅನುಷ್ಠಾನ. ಬಹುಶಃ ಇದು ಎಷ್ಟು ಜನಕ್ಕೆ ಈ ಭಾಗ್ಯವೋ ದೊರಕು ನಾಯಿಟುವಂಡಿ ಸೇವಾ ಅಂತ ದಾಸರು ಹೇಳಿದ್ದಾರೆ. ಅಂತಹ ಒಂದು ವೈಶಿಷ್ಟ್ಯತೆ ಇವತ್ತಿನ ದಿವಸ ಶರಣ್ಣವರಾತ್ರಿಯಲ್ಲಿ ಸಂಧ್ಯಾಕಾಲದಲ್ಲಿ ತಾಯಿಯ ಸಾನ್ನಿಧ್ಯದಲ್ಲಿ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಪುಣ್ಯಕ್ಷೇತ್ರದಲ್ಲಿ ಮಾಡುವಂತಹ ಭಾಗ್ಯ ಇವತ್ತು ನಮ್ಮ ನಿಮ್ಮೆಲ್ಲರದು ಆಗಿದೆ. ಅದರಿಂದ ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ಸಂಕಲ್ಪವನ್ನು ಮಾಡೋಣ. ಹೂವಾಕ್ಷತೆಗಳು ಕೈ ತೋಳಿ, ಎಡಗೈಯಲ್ಲಿ ಹೂವು ಇರಲಿ, ಬಲಗೈ ಅದರ ಮೇಲಿಡಿ, ನಿಮ್ಮ ಬಲಭಾಗದ ತೊಡೆ ಮೇಲೆ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಗೋತ್ರಗಳನ್ನು ಹೇಳ್ಕೊಳ್ಳಿ. ನಕ್ಷತ್ರ ಹೇಳ್ಕೊಳ್ಳೋದು ಮೊದಲು ಯಜಮಾನರ ಹೆಸರು ಹೇಳ್ಕೊಳ್ಳಿ. ನಕ್ಷತ್ರೇ ರಾಜೋ ಜಾತಸ್ಯ ಧರ್ಮಪತ್ನ್ಯಾಹ, ಅವ್ರ ಮನೆಯವರ ನಕ್ಷತ್ರ ಹೆಸರು ಹೇಳ್ಕೊಳ್ಳಿ. ಮಕ್ಕಳ ನಕ್ಷತ್ರ ಹೆಸರು ಎಲ್ಲವನ್ನು ಹೇಳ್ಕೊಳ್ಳಿ. ಹೇವಿಳಂಬೆ ನಾಮ ಸಂವತ್ಸರದ ಈ ಲಲಿತಾ ಪಂಚಮಿಯ ಪರ್ವಕಾಲಗಳಲ್ಲಿ ಸಾಯಂಕಾಲ ದೀಪಾರಾಧನ ಗೋಧೂಳಿ ಸಮಯದಲ್ಲಿ ಆ ತಾಯಿ ಸನ್ನಿಧಿಯಲ್ಲಿ ಪ್ರತ್ಯಕ್ಷ ಮಾತೃಕಾಯಿ ನಮೋ ನಮಃ ಅಂತ ಹೇಳಿದ್ವಿ. ಯಾಕೆಂದರೆ ಮಾತೆಯರು ಆ ದೇವಿ ಸ್ವರೂಪವಂತೆ, ಆ ತಾಯಿ ಒಳಗೆ ಶೋಭಾಯಮಾನವಾಗಿ ವಿಜೃಂಭಣೆಯಿಂದ ಹಸನ್ಮುಖಿಯಾಗಿ ಎಲ್ಲವನ್ನು ನೋಡ್ತಾ ಇದ್ದಾಳಂತೆ. ಏನು ಎಷ್ಟು ವೈಭೋಗದಿಂದ ನಡೀತಾ ಇದೆ ಅಂತ. ಹಾಗಾಗಿ ಈ ಮಂಟಪದಲ್ಲಿ ಆ ಬನಶಂಕರಿಯ ಸನ್ನಿಧಾನದಲ್ಲಿ ಈ ದಿನ ವಿಶೇಷವಾಗಿ ನವರಾತ್ರಿ ಉತ್ಸವದಲ್ಲಿ ಭಾನುವಾಸರ ಏನು ವಿಶೇಷ ಅಂದರೆ ನೋಡಿ, ಗುರುಗಳು ಬಂದರು, ಆನಂದ್ ಗುರುಜಿಯವರು. ಆ ಒಂದು ರಾಹುಕಾಲದ ಒಂದು ನೀರಾಜನೆ, ಅದಾದ ನಂತರ ಕುಂಭ ಮೆರವಣಿಗೆ ಪ್ರಧಾನ ಕಲಶವನ್ನು, ಆ ಲಕ್ಷ್ಮೀ ಕಲಶವನ್ನು ತಂದು ಇಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಈ ದಿನ ಆನಂದ ಗುರುಜಿಯವರ ನೇತೃತ್ವದಲ್ಲಿ ಈ ಸುಮಂಗಲೇರಿಯಿಂದ ಈ ಒಂದು ಕೋಟಿ ಕುಂಕುಮಾರ್ಚನೆ ಮಹಾಯಾಗ ಈ ದಿನ ತುಂಬ ವೈಶಿಷ್ಟ್ಯದ ಸಹಸ್ರನಾಮದಲ್ಲಿ ಬರುತ್ತೆ. ಸುವಾಸಿನ್ ನಿರ್ಚನ ಪ್ರೀತಾಯೈ ನಮೋ ನಮಃ ಅಂತ ಸುವಾಸಿನಿಯರು
ಅರ್ಚನೆ ಮಾಡ್ತಾ ಇದ್ರೆ ಅಮ್ಮನವರಿಗೆ ಬಹಳವಾದಂತಹ ಪ್ರೀತಿ ಆಗುತ್ತೆ. ನಮೋ ವ್ರಾತ ಪದಯೇ ನಮೋ ಗಣಪತಯೇ ನಮೋ ಭ್ರಮರ ಪದಯೇ ನಮಸ್ತೇ ಅಸ್ತು ನಮೋ ಏಕರದಂದಾಯ ವಿಘ್ನ ವಿನಾಶನೇ ವಿಪುಲಾಯ ಶ್ರೀವರದ ಮೂರ್ತಯೇ ನಮೋ ನಮಃ. ಮಹಾಗಣಾಧಿಪತಯೇ ನಮಃ ಧ್ಯಾಯಾಮಿ ಹಿರಣ್ಯವರ್ಣಾಮರಣೇಂ ಸುವರ್ಣರಸರಸೃಜಾಂ ಚಂದ್ರಾಮರಣೇಂ ಲಕ್ಷ್ಮೀಂ ಜಾತವೇ ನಮೋ ಮಹಾಮಹಾ ಕಾತ್ಯಾಯನಾ ಯುದ್ಭಯ ಕನ್ಯಕುಮಾರ ಧೀಮಹೇ ತನ್ನೋ ದುರ್ಗೇ ಪ್ರೋಜಾದ ಗೌರಿ ವಿಮಾಚಲಲಾನ ಛತ್ತೇಕವರೇ ದಿವರೇ ಜಾದುಷ್ಪರೇ ಅಷ್ಟಾವರೇ ನವದೇ ಭೂದೇ ಸಹಸ್ರಾಕ್ಷರಾ ಪ್ರಮೇ ವ್ಯೋಮನ್ನೇ ಓಂ ಗಣಾನಂದ ಗಣಪತಿಗಂ ಮಹಾಮಹೇ ಕವಿಂಗ ವೇದಾಪಮಷ್ಟವತ್ತಮಾನ್ ದೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋದಮಿತ್ತೇ ಜಸಾದನೋ ಮಹಾಗಣಾಧಿಪತಿ ನಮಃ ಕರ್ಪೂರ ಉತ್ತರ ನೀರಾಜನಂ ದರ್ಜಾಮಿ ರಕ್ಷಾಂ ಧಾರಯಾಮಿ. ಬೋಲೋ ಶ್ರೀ ಮಹಾಗಣಪತಿ ಮಹಾರಾಜಗೆ. ಗಣಪತಿಯ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿ ನಾವು ನೀವೆಲ್ಲರೂ ಸಹಿತ ಮಾಡ್ತಿರ್ತಕ್ಕಂತಹ ಇವತ್ತಿನ ಸಹಸ್ರನಾಮ, ಈ ಸಹಸ್ರನಾಮದ ಸಂಕಲ್ಪವನ್ನು ಮಹಾಗಣಪತಿಯ ಅನುಗ್ರಹದೊಂದಿಗೆ ಯಾವುದೇ ವಿಘ್ನಗಳು ಬಾರದಂತೆ ನಾವು ನೀವೆಲ್ಲರೂ ಸಹಿತ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಸಹಸ್ರನಾಮದ ಸಂಕಲ್ಪ ಏನಿದೆ, ಇಷ್ಟಕ್ಕೆ ಮುಂಚೆ ನಾವೇನು ಸಂಕಲ್ಪ ಮಾಡಿದ್ದೀವಿ ಆ ಸಂಕಲ್ಪ ಶೀಘ್ರವಾಗಿ ಕಾರ್ಯಸಿದ್ಧಿ ಆಗಬೇಕು ಎಂಬಂತೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿದ್ದೀವಿ. ಗಣಪತಿಯ ಪ್ರಸಾದವನ್ನು ತೆಗೆದುಕೊಳ್ತಾ ಇದ್ದೀವಿ. ಗಣಪತಿ ಪ್ರಸಾದ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಕಾರ್ಯಸಿದ್ಧಿ ಆಗಲಿ, ಎಲ್ಲರಿಗೂ ಇಷ್ಟಾರ್ಥಗಳ ಸಿದ್ಧಿಯಾಗಲಿ. ಭಗವತಿ ಶ್ರೀರಾಜರಾಜೇಶ್ವರಿ ನಮಃ. ಚಕ್ರೇಶ್ವರಿ ಬಾಲಾ ತ್ರಿಪುರ ಸುಂದರಿ ದೇವತಾಭ್ಯೋ ನಮಃ. ಓಂ ಶ್ರೀ ವರ್ಚಸ್ಸಮಾಯ ಶಮಾರೋಧ್ಯಮಾವೇದಾಚ್ಛೋಪಮಾನಂ ಮಹೀಯತೇ ಧನಂ ಧಾನ್ಯಂ ಬಹುಕೀರ್ತಿ ಲಾಭಂ ಶತ ಸಂವತ್ಸರಂ ದೀರ್ಘಾಯುಃ. ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು. ಧ್ಯಾನಂ ಸಿಂಧೂರಾರುಣ ವಿಗ್ರಹಾಂ ತ್ರಿನಯನ ಮಾಣಿಕ್ಯ ಮೌಳಿ ಸ್ಫುರತ್ತಾರ ನಾಯಕ ಶೇಖರಾಂ ಸ್ಮಿತಮುಖೀಂ ಆಪೀನ ವಕ್ಷೋರುಹಂ ಪಾಣಿಭ್ಯಾಂ ಅಳಿಪೂರ್ಣ ರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥ ರಕ್ತಚರಣಾಂ ಜಾಯೇತ್ ಪರಾಮಂಬಿಕಾಂ ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತಪಾಸಾಂಕುಶಪುಷ್ಪಬಾಣಚಾಪಾಂ ಅಣಿಮಾಧಿವಿರಾವೃತಾಂ ಮಯೂಖೈ ರಹಮಿತ್ಯೇವ ವಿಭಾವಯೇ ಭವಾನೀ ಧ್ಯಾಯೇತ್ ಪದ್ಮಾಸನಸ್ಥಾಂ ವಿಕಸಿತವದನಾಂ ಪದ್ಮಪತ್ರಾಯತಾಕ್ಷೀಂ ಹೇಮಾಭಾಂ ಪೀತವಸ್ತ್ರಾಂ ಕರಕಲಿತಲಸದ್ದೇಮ ಪದ್ಮಾಂ ವರಾಂಗೀಂ ಸರ್ವಾಲಂಕಾರಯುಕ್ತಾಂ ಸಕಲಮಭಯದಾಂ ಭಕ್ತನಮ್ರಾಂ ಭವಾನೀಂ ಶ್ರೀವಿದ್ಯಾಂ ಶಾಂತಮೂರ್ತಿಂ ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ಸಕುಂಕುಮವಿಲೇಪನಾ ಮಳಿಕಚುಂಬಿಕಸ್ತೂರಿಕಾಂ ಸಮಂದಹಸಿ ತೀಕ್ಷಣಾಂ ಸಸರಚಾಪಪಾಶಾಂಕುಶಾಂ ಅಶೇಷಜನಮೋಹಿನೀಂ ಅರುಣಮಾಲ್ಯಭೂಷಾಂಬರಾಂ ಜಪಾಕುಸುಮಭಾಸುರಾಂ ಜಪವಿಧೌ ಸ್ಮರೇದಂಬಿಕಾಂ. ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರೀ ಚಿದಗ್ನಿಕುಂಡ ಸಂಭೂತಾ ದೇವ ಕಾರ್ಯ ಸಮುದ್ಯತಾ ಉದ್ಯದ್ಭಾನು ಸಹಸ್ರಾಭಾ ಚತುರ್ಬಾಹು ಸಮನ್ವಿತಾ ರಾಗಸ್ವರೂಪ ಪಾಶಾಢ್ಯ ಕ್ರೋಧಾಕಾರಾಂಕುಶೋಜ್ವಲಾ ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದಮಣಿ ಶ್ರೇಣಿ ಕನತ್ಕೋಟೀರ ಮಂಡಿತ ಅಷ್ಟಮೀ ಚಂದ್ರ ವಿಭ್ರಾಜ ದಳಿಕ ಸ್ಥಳ ಶೋಭಿತ ಮುಖ ಚಂದ್ರ ಕಳಂಕಾಭ ಮೃಗನಾಭಿ ವಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ಚಿಲ್ಲಿಕಾ ಭಕ್ತಲಕ್ಷ್ಮೀ ಪರಿವಾಹ ಚಲನ್ ಮೀನಾಭಲೋಚನ ನವಚಂಪಕ ಪುಷ್ಪಾಭ ನಾಸಾ ದಂಡ ವಿರಾಜಿತ ತಾರಾ ಕಾಂತಿ ತಿರಸ್ಕಾರಿ ನಾಸಾಭರಣ ಭೂಷಿತ ಕದಂಬ ಮಂಜರಿ ಕ್ಲುಪ್ತ ಕರ್ಣ ಪೂರ್ಣ ಮನೋಹರ ತಾಟಂಗಯುಗಳಿ ಭೂತ ತಪನೋಡುಪಮಂಡಲ ಪದ್ಮರಾಗ ಶಿಲಾದರ್ಶ ಪರಿಭಾವಿ ಕಪೋಲ ಭೂ
ನವವಿದ್ರಿಮ ಬಿಂಬಶ್ರೀ ನ್ಯಕ್ಕಾರಿರದನಚ್ಛದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿ ಕಾಮೋದ ಸಮಾಕರ್ಷ ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಚುಬುಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂಧರ ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕಲೋಲ ಮುಕ್ತ ಫಲಾನ್ವಿತ ಕಾಮೇಶ್ವರ ಪ್ರೇಮ ರತ್ನ ಮಣಿ ಪ್ರತಿಪಣಸ್ಥನೀ ನಾಭ್ಯಾಲವಾಲ ರೋಮಾಳಿ ಲತಾ ಫಲಕುಚದ್ವಯೀ ಲಕ್ಷ ರೋಮಲತಾ ಧಾರ ತಾಸ ಮುನ್ನೇಯ ಮಧ್ಯಮ ಸ್ತನ ಭಾರದಳನ್ಮಧ್ಯ ಪಟ್ಟ ಬಂಧವಳಿತ್ರಯ ಅರುಣಾರುಣ ಕೌಸುಂಭ ವಸ್ತ್ರ ಭಾಸ್ವತ್ಕಟೀತಟೀ ರತ್ನ ಕಿಂಕಿಣಿ ಕಾರಮ್ಯ ರಸನಾದಾಮ ಭೂಷಿತ ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ದವೋರುದ್ವಯಾನ್ವಿತ ಮಾಣಿಕ್ಯ ಮಕುಟಾಕಾರ ಜಾನುದ್ವಯ ವಿರಾಜಿತ ಇಂದ್ರಗೋಪ ಪರಿಕ್ಷಿಪ್ತ ಸ್ಮರತೂಣಾ ಭಜಂಘಿಕ ಗೂಢ ಗುಲ್ಫಾ ಕೂರ್ಮ ಪೃಷ್ಠ ಜಯಿಷ್ಣು ಪ್ರಪದಾನ್ವಿತ ನಖ ದೀಧಿತಿ ಸಂಚನ್ನ ನಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ ಸಿಂಜಾನಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ ಮರಾಳಿ ಮಂದ ಗಮನ ಮಹಾಲಾವಣ್ಯ ಸೇವದಿಹಿ ಸರ್ವಾರುಣಾನವದ್ಯಾಂಗೀ ಸರ್ವಾಭರಣಭೂಷಿತ ಶಿವಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನ ವಲ್ಲಭ ಸುಮೇರು ಶೃಂಗ ಮಧ್ಯಸ್ಥ ಶ್ರೀಮನ್ನಗರ ನಾಯಿಕ ಚಿಂತಾಮಣಿ ಗೃಹಾಂತಸ್ಥ ಪಂಚ ಬ್ರಹ್ಮಾಸನ ಸ್ಥಿತ ಮಹಾಪದ್ಮಾಟವೀ ಸಂಸ್ಥ ಕದಂಬ ವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ ದೇವರ್ಷಿಗಳ ಸಂಘಾತ ಸ್ತೂಯಮಾನಾತ್ಮ ವೈಭವ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ ಸಂಪತ್ಕರೀ ಸಮಾರೂಢ ಸಿಂಧುರ ವ್ರಜ ಸೇವಿತ ಅಶ್ವಾರೂಢಾಧಿಷ್ಠಿತಾಶ್ವ ಕೋಟಿ ಕೋಟಿಭಿರಾವೃತ ಚಕ್ರರಾಜರಧಾರೂಢ ಸರ್ವಾಯುಧ ಪರಿಷ್ಕೃತ ಗೇಯ ಚಕ್ರರಧಾರೂಢ ಮಂತ್ರಿಣಿ ಪರಿಸೇವಿತ ಕಿರಿಚಕ್ರರಧಾರೂಢ ದಂಡನಾಥ ಪುರಸ್ಕೃತ ಜ್ವಾಲಾ ಮಾಲಿನಿ ಕಾಕ್ಷಿಪ್ತ ಬನ್ನಿ ಪ್ರಾಕಾರ ಮಧ್ಯಗ ಭಂಡ ಸೈನ್ಯವಧೋದ್ಯುಕ್ತ ಶಕ್ತಿ ವಿಕ್ರಮ ಹರ್ಷಿತ ನಿತ್ಯ ಪರಾಕ್ರಮಾಟೋಪ ನಿರೀಕ್ಷಣ ಸಮುತ್ಸುಕ ಭಂಡ ಪುತ್ರ ವಧೋದ್ಯುಕ್ತ ಬಾಲ ವಿಕ್ರಮ ನಂದಿತ ಮಂತ್ರಿಣ್ಯಂಬಾ ವಿರಚಿತ ವಿಷಂಗವಧ ತೋಷಿತ ವಿಶುಕ್ರ ಪ್ರಾಣ ಹರಣ ವಾರಾಹೀ ವೀರ್ಯ ನಂದಿತ ಕಾಮೇಶ್ವರ ಮುಖಾಲೋಕ ಕಲ್ಪಿತ ಶ್ರೀ ಗಣೇಶ್ವರ ಮಹಾಗಣೇಶ ನಿರ್ಭಿನ್ನ ವಿಘ್ನಯಂತ್ರ ಪ್ರಹರ್ಷಿತ ಭಂಡಾ ಸುರೇಂದ್ರ ನಿರ್ಮುಕ್ತ ಶಸ್ತ್ರ ಪ್ರತ್ಯಸ್ತ್ರ ವರ್ಷಿಣಿ ಕರಾಂಗುಳಿ ನಖೋತ್ಪನ್ನ ನಾರಾಯಣ ದಶಾಕೃತಿ ಮಹಾಪಾಶುಪತಾಸ್ತ್ರಾಗ್ನಿ ನಿರ್ದಗ್ಧಾಸುರ ಸೈನಿಕ ಕಾಮೇಶ್ವರಾಸ್ತ್ರ ನಿರ್ದಗ್ಧ ಸಭಂಡಾಸುರ ಶೂನ್ಯಕ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ ದೇವ ಸಂಸ್ತುತ ವೈಭವ ಹರನೇತ್ರಾಗ್ನಿ ಸಂದಗ್ಧ ಕಾಮ ಸಂಜೀವನೌಷಧಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖ ಪಂಕಜ ಕಂಠಾದಕ್ಕಟಿ ಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿ ಕೂಟೈಕ ತಾಪನ್ನ ಕಟ್ಯ ಧೋಭಾಗಧಾರಿಣಿ ಮೂಲ ಮಂತ್ರಾತ್ಮಿಕ ಮೂಲ ಕೂಟತ್ರಯ ಕಳೇಬರ ಕುಲಾಮೃತೈಕ ರಸಿಕಾ ಕುಲ ಸಂಕೇತ ಪಾಲಿನಿ ಕುಲಾಂಗನಾ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಳಾ ಸಮಯಾಂತಸ್ಥ ಸಮಯಾಚಾರ ತತ್ಪರ ಮೂಲಾಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ ಮಣಿಪೂರಾಂತ ರುದಿತ ವಿಷ್ಣು ಗ್ರಂಥಿ ವಿಭೇದಿನಿ ಆಜ್ಞಾ ಚಕ್ರಾಂತರಾಳಸ್ಥ ರುದ್ರ ಗ್ರಂಥಿ ವಿಭೇದಿನಿ ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ ತಟಿಲ್ಲತಾ ಸಮರುಷಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತು ತನೀಯಸಿ
భవానీ భావన గమ్య భవారణ్య కుఠారికా భద్రప్రియా భద్రమూర్తిర్భక్త సౌభాగ్యదాయినీ భక్త ప్రియా భక్తిగమ్య భక్తివశ్యా భయాపహా శాంభవీ శారదారాధ్యా సర్వాణీ శర్మదాయినీ శాంకరీ శ్రీకరీ సాధ్వీ శరశ్చంద్ర నిభాననా శాతోదరీ శాంతిమతి నిరాధారా నిరంజనా నిర్లేపా నిర్మలా నిత్యా నిరాకారా నిరాకులా నిర్గుణ నిష్కళా శాంత నిష్కామా నిరుపప్లవా నిత్యముక్త నిర్వికారా నిష్ప్రపంచ నిరాశ్రయా నిత్యశుద్ధ నిత్యబుద్ధ నిరవధ్య నిరంతరా నిష్కారణ నిష్కళంక నిరుపాధిర్నిరీశ్వర నీరాగారాగమధని నిర్మదా మదనాశిని బోలో బనశంకరీ మాతాకి బోలో బనశంకరీ మాతాకి జై. ಇದೇ ಪ್ರಕಾರ ವರ್ಷ ವರ್ಷ ಶರನ್ನವರಾತ್ರಿಯಲ್ಲಿ ಇವತ್ತೇನಿಷ್ಟು ಜನ ಕೂತು ನಾವು ಮಾಡ್ತಿದ್ದೀವೋ ಮುಂಬರ್ತಕ್ಕಂಥ ದಿನಗಳಲ್ಲಿ ದೇವಾಲಯದ ಆವರಣ ಸಂಪೂರ್ಣವಾದಂಥ ರೀತಿಯಲ್ಲಿ ಲಲಿತಾ ಸಹಸ್ರನಾಮ ಆಗಲಿ. ಇಷ್ಟು ಜನ ಸುಮಂಗಲರು ಏಕಕಾಲದಲ್ಲೇ ಬಂದು ಇಲ್ಲಿ ಅರ್ಚನೆ ಮಾಡೋದ್ರಿಂದ ದೇವಿ ಸಾನ್ನಿಧ್ಯದಲ್ಲಿ ಇನ್ನಷ್ಟು ಶಕ್ತಿ ಬರಲಿ, ಒಳ್ಳೇದಾಗಲಿ. ಓಂ ಧೋರ್ವಜೋರ್ವಂತೋರ್ವರಯ್ಯೋಸ್ಮಾನ್ ಧೋರ್ವಧೋರ್ವಯಂ ವಯಂ ಧೋರ್ವಾಮಸ್ಮನ್ ದೇವಾನಾಮಸೇ వనస్పతిరజోత్పన్నో గంధాఢ్య మనోరహ ఆగ్రే సర్వదేవానాం ధూపోయం ప్రదర్శిలాం మహాకాళీ మహాలక్ష్మీ మా సరస్వతాత్మక త్రిగుణాత్మకాయై శాకాంబర్యై నమః దివ్య ధూపమాగ్రాపయామి. ఉద్దేప్య సజాత వేదో భగ్నం నిరృతిం మమ పశోగశమక్యమావగజీవనం చ దిశో దిశ మానో ఇగంజేజ్జాతవేదో కామశంబురు సంజగర అభిప్రదగ్నాగయ శ్రియా మా పరిపాదయ ఏకార్త్రీపం దర్శయామి రూపరీమానంతరం ఆచమను ద్రవ్యామి పరిమళ పత్ర పుష్పాణి సమర్పయామి. ఇక నైవేద్యకాగి లాడు కొట్టిదివల్ల ఆ లాడునే అమ్మనోర నైవేద్య. నిమ్మ ముంభాగదల్లి ఇర్తక్కంత లాడున్న దేవికి తోర్సి ఆ లడ్డు ప్రసాదాన ఫస్ట్ దేవికి తోర్సి, అమ్మ ఇది నిన్న ప్రసాద, ನನ್ನ ವಾಸ್ತುಕುಲದಲ್ಲಿರ್ತಕ್ಕಂಥ ಎಲ್ಲರೂ ನಿನ್ನ ಪ್ರಸಾದವನ್ನು ಸ್ವೀಕರಿಸಬೇಕು ಅಂಥೇಳಿ ಆ ಪ್ರಸಾದವನ್ನು ತಾಯಿಗೆ ನೈವೇದ್ಯ ಮಾಡಿ ಅದು ನಂತರ ನೀವು ಹಾಗೆ ಇಟ್ಕೊಳ್ಳಿ, ಆಮೇಲೆ ಯಾರಿಗೂ ಕೊಡೋದಲ್ಲ, ಅದು ನಿಮ್ಮನೆಗೆ ತೊಗೊಂಡೋಗುವಂಥದ್ದು. ಭಗವತಿ ಶ್ರೀ ರಾಜರಾಜೇಶ್ವರಿ ನಮಃ ನೈವೇದ್ಯಂ ಶಾಕಾಂಬರಿಯೇ ನಮಃ. ಓಂ ರತಂತಾ ದತ್ತೇನ ಪ್ರಸಿಂಜಾಮಿ ಕಾಮರೇನೋಸ್ರಾಮಿ ಅಮೃತಮಸ್ತೋ ಅಮೃತೋಪಸ್ತೃಣ್ಮಯೇ ಸ್ವಾಹ. ಓಂ ಪ್ರಾಣಾಯ ಸ್ವಾಹ ಅಪಾನಾಯ ಸ್ವಾಹ ಧ್ಯಾನಾಯ ಸ್ವಾಹ ಉದಾನಾಯ ಸ್ವಾಹ ಸಮಾನಾಯ ಸ್ವಾಹ ಬ್ರಹ್ಮಣೇ ಸ್ವಾಹ ಶಾಕಾಂಬರಿ ನಮಃ ಕಲಶಾರಿಷ್ಟಾನ್ ದೇವತಾಭ್ಯೋ ನಮಃ.
ನಿಮ್ಮ ಉಂಗ್ರದ ಬೆರಳು, ಎರಡೂ ಕೈನ ಉಂಗ್ರದ ಬೆರಳುಗಳು, ಆ ಬೆರಳನ್ನು ತಗೊಂಡು ಭೂಮಿ ಮೇಲೆ ಮುಟ್ಟಿ ಭೂತಾಯಿನ ಪ್ರಾರ್ಥನೆ ಮಾಡಿ, ಅಮ್ಮ ಇಷ್ಟೊತ್ತು ನಮಗಿಲ್ಲಿ ಲಕ್ಷಣವಾಗಿ ಕೂತು ಪೂಜೆ ಮಾಡೋದೇ ಗಣಿ ಮಾಡಿಕೊಟ್ಟಿದ್ಯಾ, ತಾಯಿಯ ಸಾನ್ನಿಧ್ಯದಲ್ಲಿ ನಾವಿದ್ದೇವೆ, ನಿನ್ನ ಆಶೀರ್ವಾದದಿಂದ ಪೂಜೆ ಸಾಂಗೋಪಾಂಗವಾಗಿ ನಡೆದಿದೆ, ಇನ್ನು ಮುಂದೆ ನಿನ್ನ ಆಶೀರ್ವಾದ ಬೇಕು, ನಿನ್ನ ಆಶೀರ್ವಾದಕ್ಕೋಸ್ಕರ ಇಷ್ಟು ಬಂದಿರತಕ್ಕಂಥ ಸಾಕಷ್ಟು ಜನ ಋತ್ವಿಜರಲ್ಲಿ ಆಗಮಿಸಿದ್ದಾರೆ, ಹಾಗೂ ದೇವಾಲಯದ ಪ್ರಧಾನ ಅರ್ಚಕರಿದ್ದಾರೆ, ಹಾಗೂ ಸಾಕಷ್ಟು ಜನ ಸಹಾಯಕರ್ಚಕರು ಎಲ್ಲರ ಸಮ್ಮುಖದಲ್ಲೂ ನಡೀತಿರ್ತಕ್ಕಂಥ ಈ ಒಂದು ವಿಶೇಷವಾಗಿರ್ತಕ್ಕಂಥ ಲಲಿತಾ ಸಹಸ್ರನಾಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥವರು ಕಂಡು ಕಾಣದ ಕೈಗಳೆಷ್ಟೋ, ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತಕ್ಕಂಥ ಕೈಗಳೆಷ್ಟೋ, ಎಲ್ಲರಿಗೂ ಸಹಿತ ಭಗವತಿಯ ಸಂಪೂರ್ಣ ಅನುಗ್ರಹ ಉಂಟಾಗಲಿ ಅಂತೇಳಿ ನೀವು ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡುವ ಸನ್ನಿವೇಶದಲ್ಲಿ ಋತ್ವಿಜರು ಒಂದು ಆಶೀರ್ವಾದ ಮಂತ್ರವನ್ನು ಹೇಳ್ತಾರೆ. ಓ ನವೋ ನವೋ ಭವತಿ ಜಾಯ ಭಾನೋ ನಾಮ ಕೇತು ಋಷಸಾಮೇ ಚಕ್ರೇ ಭಾಗಂ ದೇವೇಭ್ಯ ವಿದದಾತ್ಯಾಯಂದ್ರ ಚಂದ್ರಮಾಸ್ತಿರತಿ ದೀರ್ಘಮಾಯುಃ ಕ್ಷತ್ರಸ್ಯ ರಾಜ ವರುಣೋದಿ ರಾಜಃ ನಕ್ಷತ್ರಾಣಾಗುಂ ಜಡಭಿಷಗ್ವಸಿಷ್ಠಃ ದೇವೇಭ್ಯ ಕೃಣೋ ದೀರ್ಘಮಾಯುಃ ಸಂಜ್ಞಾನಂ ವಿಜ್ಞಾನಂ ಪ್ರಜ್ಞಾನಂ ಜಾನದಭಿ ಜಾನದ ಸಂಕಲ್ಪಮಾನಂ ಪ್ರಕಲ್ಪಮಾನಮುಪಕಲ್ಪಮಾನಮು ಕ್ಲಪ್ತಂ ಕ್ಲಪ್ತಂ ಶ್ರೇಯೋ ವಶೇಯಾಯ ಸಂಬೋಧಂ ಭೂತಾಂ ಕ್ಷೋಭಾಮಾನಂ ಮಗೀಯತೆ ಧನಂ ಧಾನ್ಯಂ ಭೋಗೀರ್ತಿ ಲಾಭಂ ಸರ ಸಂವತ್ಸರಂ ದೀರ್ಘಮಾಯುಃ ಲಲಿತಾತ್ರಿಪುರಸುಂದರ್ಯಾಃ ಶಾಕಾಂಬರಿ ಪರಿಪೂರ್ಣ ಭಕ್ತಜನಾನಾಂ ಚ ಕ್ಷೇಮಾಭಿವೃದ್ಧಿರಸ್ತು ಸಮಸ್ತ ಸನ್ಮಂಗಳಾನಿ ಭವಂತು ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ. ಈಗ ನಿಮ್ಮ ಎರಡೂ ಆ ಉಂಗ್ರದ ಬೆರಳಿಂದ ಕಣ್ಣು ಗೊತ್ತುಕೊಂಡು ನಮಸ್ಕಾರ ಮಾಡಿಕೊಳ್ಳಿ. ಇಷ್ಟೊತ್ತು ಶ್ರದ್ಧೆಯಿಂದ ತಾವು ಮಾಡಿರ್ತಕ್ಕಂತಹ ಕುಂಕುಮಾರ್ಚನೆಯ ತಟ್ಟೆಯನ್ನು ನಿಧಾನಕ್ಕೆ ಸಾಧ್ಯವಾದರೆ ದೀಪಗಳನ್ನು ತಲೆಗಿಳಿಸಿ, ಅಥವಾ ಆ ತಟ್ಟೆಯನ್ನು ನಿಮ್ಮ ಶಿರವನ್ನು ಮುಟ್ಟಿಸೋದಕ್ಕೆ ಸಾಧ್ಯವಾದರೆ ಪ್ರಯತ್ನ ಪಡಿ, ಇಲ್ಲಾಂದರೆ ದೀಪಗಳನ್ನು ತಲೆಗಿಳಿಸಿ ಬರೀ ಅರ್ಚನೆ ಕುಂಕುಮ ಪ್ರಸಾದ ಆ ತಾಯಿ ಮಹಾಲಕ್ಷ್ಮಿ ನೆಲೆಸಿರ್ತಕ್ಕಂತಹ ಆ ಕುಂಕುಮ ಪ್ರಸಾದ ತಟ್ಟೆ ಮಾತ್ರ ನಿಮ್ಮ ಶಿರದ ಮೇಲೆ ಬರಬೇಕು. ದೀಪ ತಲೆ ಮೇಲಿದ್ದರೂ ತಪ್ಪಿಲ್ಲ, ಯಾಕೆಂದರೆ ಇದು ಭಗವತಿಗೆ ಇದು ವಿಶೇಷವಾದ ಸೇವೆ. ಅಂಬ ದೊರಕುನಾ ಇಟುವಂತಿ ಸೇವಾ ತಾಯಿ. ಮಹಾಕಾಳಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಭಗವತೀ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಇವತ್ತಿನಿಂದ 9 ದಿನಗಳ ಕಾಲ ನೀವು ಅರ್ಚನೆ ಮಾಡಿರ್ತಕ್ಕಂತಹ ಕುಂಕುಮ ಪ್ರಸಾದವನ್ನು ನಿಮ್ಮ ವಾಸ್ತುಗೃಹದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರು ನಿಮ್ಮ ಪತಿದೇವರಿಗೂ, ನಿಮ್ಮ ತಂದೆ ತಾಯಿಗೂ, ನಿಮ್ಮ ಅತ್ತೆ ಮಾವನಿಗೂ ಹಾಗೂ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಕುಂಕುಮವನ್ನು ಹಚ್ಕೊಳ್ಳುವಂಥದ್ದು, ಹಾಗೆ ಒಂದು ಚಿಟಿಕೆ ಕುಂಕುಮವನ್ನು ತಾಮ್ರದ ತಂಬಿಗೆನಲ್ಲಿ ಹಾಕಿ ಆ ಜಲವನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡತಕ್ಕಂಥದ್ದು ಬೆಳಗ್ಗೆ ಸಾಯಂಕಾಲ ಎರಡೊತ್ತು. ಇವತ್ತಿನಿಂದ 9 ದಿನಗಳ ಕಾಲ ಈ ಒಂದು ಪರ್ಯಾಯವನ್ನು ಅನುಷ್ಠಾನವನ್ನು ಮಾಡಿದ್ದೇ ಆದರೆ ನಿಮ್ಮ ನಿಮ್ಮ ವಾಸ್ತುಗೃಹದಲ್ಲಿರ್ತಕ್ಕಂಥ ದೋಷಗಳು ದೂರವಾಗಿ ಮನೆಯಲ್ಲಿ ಶಾಂತಿ, ಸುಖ, ಸಂತೋಷ, ನೆಮ್ಮದಿ ನೆಲೆಸಲಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾದಂಥ ಜ್ಞಾನಾರ್ಜನೆ ಬರಲಿ. ಯಾರು ಸಂಕಷ್ಟದಲ್ಲಿದ್ದೀರಿ ನಿಮ್ಮ ಕಷ್ಟಾರ್ಜಿತಗಳು ಬೇಗ ದೂರವಾಗಲಿ. ಆದಷ್ಟು ಬೇಗ ನಿಮ್ಮಗಳ ವಾಸ್ತುಗೃಹದಲ್ಲಿ ಸ್ಥಿರ ಮಹಾಲಕ್ಷ್ಮಿ ನಿಲ್ಲಲಿ, ಆರೋಗ್ಯವಂತರಾಗಿರಿ. ಜೊತೆಗೆ ಹೆಣ್ಣು ಮನೆಯ ಕಣ್ಣು, ನೀವು ಮನೆಯಲ್ಲಿ ನಗನಗ್ತಾ ಇರಿ. ನೀವು ಮನೆಯಲ್ಲಿ ನಗನಗ್ತಾ ಇದ್ದರೆ ಮಾತ್ರ ಆ ಮನೆ ನಂದಗೋಕುಲವಾಗಿರ್ತಕ್ಕಂಥದ್ದು. ಯಾವ ಹೆಣ್ಣು ಯಾವ ಮನೆಯಲ್ಲಿ ಕಣ್ಣೀರು ಹಾಕ್ತಾಳೋ ಆ ವಾಸ್ತುಗೃಹ ಯಾವತ್ತೂ ಏಳಿಗೆ ಆಗೋದಿಲ್ಲ. ಅದಕ್ಕೋಸ್ಕರ ಹೆಣ್ಣುಮಕ್ಕಳು ಸದಾಕಾಲ ನಗನಗ್ತಾ ಇರಬೇಕು. ಭಗವತಿಯ ಸಾನ್ನಿಧ್ಯದಲ್ಲಿ ಹೆಣ್ಣುಮಕ್ಕಳು ನೀವು ನಗನಗ್ತಾ ಇದ್ದರೆ ಬೆಟ್ಟದಂಥ ಕಷ್ಟ ಸಹಿತ ಮಂಜಿನ ಗಡ್ಡೆ ತರ ಕರಗುತ್ತೆ. ಒಳ್ಳೆಯದಾಗಲಿ, ದೇವಾಲಯಕ್ಕೆ ನೀವು ದೀಪವನ್ನು ಒಂದು ಪ್ರದಕ್ಷಿಣೆ ಬರಬೇಕು ದೇವಸ್ಥಾನದ ಪ್ರಾಕಾರ ಮಂಟಪಕ್ಕೆ. ಏಕೆಂದರೆ ದೇವಾಲಯದ ಗರ್ಭಗುಡಿಯ ಮುಂದೆ ಜಯ ವಿಜಯರಿದ್ದಾರೆ, ದ್ವಾರಪಾಲಕರಿದ್ದಾರೆ, ಅಷ್ಟದಿಕ್ಪಾಲಕರಿದ್ದಾರೆ, ನವಗ್ರಹಗಳಿದೆ. ಈ ಸಾನ್ನಿಧ್ಯದಲ್ಲಿ ದೀಪ ಅರ್ಚನೆ ಮಾಡಿರ್ತಕ್ಕಂತಹ ತಟ್ಟೆ ಸಾಂಗೋಪಾಂಗವಾಗಿ ನಾನೂ ಬರ್ತೇನೆ ನಿಮ್ಮೊಂದಿಗೆ. ಆದರೆ ನೂಕು ನುಗ್ಗಲು ಮಾಡ್ಕೊಳ್ಬಾರ್ದು, ಎಲ್ಲ ರೆಡಿ ಮಾಡ್ಕೊಳ್ಳಿ. ನಾನು ಎರಡಜ್ಜೆ ಮುಂದೆ ಹಾಕಿದಾಗ ನೀವು ತಟ್ಟೆ ತಗೊಂಡು ಬರಬೇಕು. ಕೂತ್ಕೊಳ್ಳಿ.
ಆಗಮ ಶಾಸ್ತ್ರ ಪ್ರಕಾರ ರಘು ಶರ್ಮಾರವರು ಹಾಗೂ ಅವರ ಸಂಗಡಿಗರು ಬಹಳ ಅರ್ಥಗರ್ಭಿತವಾಗಿ ಲಲಿತಾ ಸಹಸ್ರನಾಮವನ್ನು ಬಹಳ ವಿಶೇಷವಾಗಿ ನಡೆಸಿಕೊಟ್ಟಿದ್ದಾರೆ. ದೇವಾಲಯದ ವತಿಯಿಂದ ನಿಮ್ಮೆಲ್ಲರ ಪರವಾಗಿ, ಯಾಕೆಂದರೆ ಇಷ್ಟು ಜನ ತಾವು ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯಕಲ್ಪದಲ್ಲಿ ನೀವು ಪಾಲ್ಗೊಂಡಿರ್ತಕ್ಕಂಥದ್ದೇ ಒಂದು ಮಹಾಭಾಗ್ಯ. ಹಾಗಾಗಿ ನಿಮ್ಮೆಲ್ಲರ ಪರವಹಿಸಿ ಋತ್ವಿಜರಿಗೆ ಭಗವತಿ ಅನುಗ್ರಹ ಪ್ರಸಾದ ಸಿದ್ಧಿ. ಓಂ ಶತಮಾನಂಭವತಿ ಶತಾಯ ಪುರುಷೇಂದ್ರಯಾಯುಷ್ಯವೇಂದ್ರಗೆ ಪ್ರತಿಷ್ಠತೆ. ಜವಾಬ್ದಾರಿ ಇಷ್ಟೆಲ್ಲ ನಡಿಬೇಕಾದ್ರೆ ಅದಕ್ಕೆ ಅಂತ ಒಂದಷ್ಟು ಕಾರ್ಯಗಳನ್ನು, ಕೆಲಸಗಳನ್ನು, ಬರ್ತಕ್ಕಂಥ ಸಮಸ್ಯೆಗಳನ್ನು ಏನೇ ಬರಲಿ, ಧಾರ್ಮಿಕ ದತ್ತಿ ಇಲಾಖೆ ಇಲ್ಲಿ ನಡಿಬೇಕಾದ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹಿತ ಇದಕ್ಕೆ ಅದರದೇ ಆದಂತಹ ಕೆಲವು ಪದ್ಧತಿಗಳಿರುತ್ತೆ. ಆ ಪದ್ಧತಿಗಳನ್ನು ಅನುಕರಣೆ ಮಾಡಿಕೊಂಡು ಪದ್ಧತಿಗಳಿಗೆ ಯಾವುದೇ ಚ್ಯುತ ಬಾರದಂತೆ ಶಾಸ್ತ್ರಬದ್ಧವಾಗಿ ದೇವಾಲಯದಲ್ಲಿ ದೇವಿಯ ಕೈಂಕರ್ಯಗಳನ್ನು ನಿತ್ಯವೂ ನಿತ್ಯೋತ್ಸವವಾಗಿ ಮಾಡ್ತಿರ್ತಕ್ಕಂತಹ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಲಕ್ಷ್ಮಿಯವ್ರಿಗೂ ಸಹಿತ ಭಗವತಿಯ ಅನುಗ್ರಹ ಇರಲಿ, ತಾಯಿಯ ಆಶೀರ್ವಾದ ಇರಲಿ, ಇದೇ ಥರ ಇನ್ನೂ ಹೆಚ್ಚೆಚ್ಚು ಸೇವೆ ಮಾಡುವಂಥ ಶಕ್ತಿ ಆ ತಾಯಿ ಶಂಕರಿ ಕರುಣಿಸಲಿ. ಒಳ್ಳೆಯದಾಗಲಿ. ಮತ್ತೊಂದು ವಿಚಾರ, ಇಷ್ಟೆಲ್ಲ ಅಚ್ಚುಕಟ್ಟಾಗಿ ನಡೀಬೇಕಾದರೆ ಒಂದು ಜವಾಬ್ದಾರಿ ಬೇಕು, ಒಬ್ಬ ಸಾರಥಿ ಬೇಕು. ಯಾಕೆಂದರೆ ಸಾರ್ವತ್ರಿಕವಾಗಿ ಸಾರ್ವಜನಿಕರಲ್ಲಿ ಮಾಡುವಂತಹ ಕೈಂಕರ್ಯಗಳು ಅಂದರೆ ಅದರಲ್ಲೂ ಯಾವುದೇ ತರಹ ಲೋಪ ಬಾರದಂತೆ ಶಾಸ್ತ್ರಬದ್ಧವಾಗಿ ಮಾಡಬೇಕಾದರೆ ಆ ಜವಾಬ್ದಾರಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಚಂದ್ರಮೋಹನ್ರವರು ಅವರ ಸೇವೆಯನ್ನು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಹಾಗಾಗಿ ಅವ್ರಿಗೂ ಸಹಿತ ಭಗವತಿಯ ಸಂಪೂರ್ಣ ಅನುಗ್ರಹ ಉಂಟಾಗಲಿ ಅಂತೇಳಿ ನಾನು ದೇವಿಯ ಆಸ್ಥಾನದ ಪರವಾಗಿ ಅವರಿಗೆ ಭಗವತಿ ಜೊತೆಗೆ ಇಷ್ಟು ಜನ ಋತ್ವಿಜರು ಹಾಗೂ ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿ ಆಶೀರ್ವಾದ ಅವ್ರಿಗಿರಲಿ, ಸದಾಕಾಲ ಇರಲಿ, ಇನ್ನಷ್ಟು ವಿಶೇಷವಾಗಿ ಅವರ ತಂದೆ ತಾಯಿ ಆಶೀರ್ವಾದದಿಂದ ಚೆನ್ನಾಗಿರಲಿ, ಒಳ್ಳೆಯದಾಗಲಿ ಅಂತ ಹರಸ್ತೇನೆ. ದೇವಾಲಯದ ರಥ, ದೇವಾಲಯದ ಕೈಂಕರ್ಯಗಳು, ದೇವಾಲಯದ ಸೇವೆ, ಈ ಸೇವೆ ಸದಾಕಾಲ ಕೆರೆ ನೀರು ಕೆರೆಗೆ ಚೆಲ್ಲುವಂತೆ. ಭಗವತಿ ಅವಳು ನಮಗೆ ಕೊಟ್ಟಾಗ ಆಕೆಗೆ ನಾವು ಕೊಡೋದ್ರಲ್ಲಿ ತಪ್ಪೇನಿದೆ? ಅಂತಹ ನಿಟ್ಟಿನಲ್ಲಿ ಶಶಿಕುಮಾರ್ ಅವರು ನಾವು ಹೇಳದಾಗಿಲ್ಲದು ಯಾವಾಗ ಯಾವುದೇ ಸೇವೆ ಹೇಳಿದ್ರು ಸಹಿತ, ಯಾಕೆಂದರೆ ನಾನು ಈ ತಾಯಿ ಸೇವೆ ಮಾಡಿದ್ದೇನೆ. ಆ ಸೇವೆ ಮಾಡುವ ಕಾಲದಿಂದಲೂ ಶಶಿಕುಮಾರ್ ಅವರು ನನ್ನ ಆತ್ಮೀಯರು. ಅವರು ನಡೆಸುವಂತಹ ಸೇವೆ, ಭಗವತಿ ಅನುಗ್ರಹ, ಸಾಮೂಹಿಕವಾಗಿ ಸಾರ್ವಜನಿಕವಾಗಿ ಮಾಡುವಂತಹ ಸೇವಾ ಕೈಂಕರ್ಯಗಳನ್ನು ಭಾಳ ಅಚ್ಚುಕಟ್ಟಾಗಿ ನಡೆಸಿದರೆ ಅವ್ರಿಗೂ ಸಹಿತ ತಾಯಿ ಒಳ್ಳೇದು ಮಾಡಲಿ, ಹೆಚ್ಚಿನ ಯಶಸ್ಸು ಸಿಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ. ಭಗವತಿಯ ಅನುಗ್ರಹವನ್ನು ಪಡೆದು ಇವತ್ತು ಸಹಿತ ಸೇವೆಯಲ್ಲಿ ನಾವು ಇದ್ದೇವೆ ಸ್ವಾಮಿ, ನಾವು ಸೇವೆಯನ್ನು ಮಾಡ್ತೀವಿ, ಇಂತಹ ಸೇವೆಗಳಲ್ಲಿ ಸದಾಕಾಲ ನಾವು ಮುಂದು ಅಂಥೇಳಿ ವಿಜಯಕುಮಾರ್ ಅವರು ಮುಂದೆ ಬಂದಿದ್ದಾರೆ. ಭಾಳ ಸಂತೋಷ ಪಡ್ತಕ್ಕಂಥ ವಿಚಾರ. ನವರಾತ್ರಿಯ ವಿಶೇಷ ಮಹರ್ಷಿವಾಣಿ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಈ ದಿನ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುವಂಥ ಸಮಯ ಇದಾಗಿದೆ. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ ಬೆಳಗ್ಗೆ 8 ಗಂಟೆಗೆ ಇದೆ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ. ನಮಸ್ಕಾರ.